ಸ್ನಾನ ಮಾಡಲ್ಲ, ಬಟ್ಟೆ ಇಲ್ಲ ಮೇಡಮ್, ಇದೇ ಬಟ್ಟೆ ಹಾಕ್ಕೊಂಡಿದ್ದೀವಿ 5 ದಿವಸದಿಂದ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸೆಕ್ಯುಲರ್ ಟಿವಿ. ಸಿಲಿಕಾನ್ ಸಿಟಿಯಲ್ಲಿ ಕಳೆದ ಕೆಲವು ದಿನಗಳಿಂದ ಮಳೆಯ ಅಬ್ಬರ ಜೋರಾಗಿದೆ. ಸಿಲಿಕಾನ್ ಸಿಟಿಯ ಪ್ರತಿಯೊಂದು ಲೇಔಟ್ಗಳಲ್ಲೂ ಕೂಡ ಮಳೆಯಿಂದಾಗಿ ಸಿಕ್ಕಾಪಟ್ಟೆ ಹಾನಿಯಾಗಿದೆ. ಇವತ್ತು ನಾವು ಶಾಂತಿನಿಕೇತನ ಲೇಔಟ್ನಲ್ಲಿದ್ದೀವಿ. ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ನಾವು ಒಂದಿಷ್ಟು ವಿಚಾರಗಳ ಬಗ್ಗೆ ಇಲ್ಲಿಯ ಜನರ ಜೊತೆನೇ ನಾವು ಬಂದು ಕೇಳಿದ್ವಿ. ಅವರು ತಮ್ಮ ಅನಿಸಿಕೆಗಳನ್ನು ಹಾಗೆಯೇ ತಮಗಾದಂತಹ ಸಮಸ್ಯೆಗಳನ್ನು ನಮ್ಮ ಸೆಕ್ಯುಲರ್ ಟಿವಿ ಜೊತೆ ಹಂಚಿಕೊಂಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ. ಎಲ್ಲ ನೀರು, ಆ ಕಡೆ ನೀರು ಈ ಕಡೆ ನೀರು, ಸೆಂಟ್ರಲ್ ನಾವು ಏನು ಇದು ಸೊಪ್ಪು ವ್ಯಾಪಾರ ಮಾಡ್ತೀವಿ. ಒಂದು ಬಂಡಿ ಹೋಯ್ತು, 2 ಗಾಡಿ ಹೋಯ್ತು, ಮನೆ ಸಾಮಾನು ಎಲ್ಲ, ಫ್ರಿಜ್ಜು, ಫ್ಯಾನು ಎಲ್ಲ ಹಾಳಾಗೋಯ್ತು. ಮನೇಲಿ ಏನು ಒಂದು ಉಳಿದಿಲ್ಲ, ಹಾಕ್ಕೊಳ್ಳೋ ಬಟ್ಟೆ ಸಮೇತ ಹೋಯ್ತು. ಏನು ಮಾಡೋದು, ಎಲ್ಲ ಹೋಯ್ತು. ಎಲ್ಲಿ ಉಳ್ಕೊಂಡಿದ್ರೆ ನೀವು? ಆ ಕಡೆ ನಮ್ಮ ಹುಡುಗಿ ಒಬ್ಳವಳೆ, ಅವ್ರ ಮನೆಯಲ್ಲೇ ಇದ್ದಿದ್ದು 5 ದಿವಸದಿಂದ. ಊಟ ಎಲ್ಲ ಹೇಗೆ? ಅದೇ ಯಾರಕ್ಕೋ ಇದು ಕೊಡೋದು, ತಿನ್ನೋದು, ಹಂಗೆ. ಏನು ಮಾಡೋದು, ಸ್ನಾನ ಮಾಡಲ್ಲ, ಬಟ್ಟೆ ಇಲ್ಲ ಮೇಡಮ್, ಇದೇ ಬಟ್ಟೆ ಹಾಕ್ಕೊಂಡಿದ್ದೀವಿ 5 ದಿವಸದಿಂದ. ಎಲ್ಲ ಹೋಯ್ತು, ಏನೂ ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಎತ್ತೆ, ಅಲ್ಲಿ ನೋಡಿ ಎಲ್ಲ ಮನೆಯಲ್ಲ. ಅಲ್ಲಿ ನೋಡಿ, ಅಲ್ಲೇ ಹಾಕಿದ್ದೀವಿ ಎಲ್ಲ ನೀರು ಪಾಲಾಗ್ಬಿಟ್ಟೈತೆ, ಒಂದು ಉಳಿದಿಲ್ಲ. ಹಾಂ, ಓನರು, ನಮ್ಮ ಓನರ್ ಅವರೇ ಎಲ್ಲ ಕ್ಲೀನ್ ಮಾಡಿದ್ರು. ಅವರೇ ಇದು ಎಲ್ಲ ಎತ್ತಿ ನೀರೆಲ್ಲ ಬಿಟ್ಟಿದ್ರು. ಅವರು ಪಾಪ ಇದು ಜನನ ಅವರೇ ಮಾಡಿ ಸ್ವಲ್ಪ ಮಾಡಿದ್ರು. ಮನೆ ಒಳಗಡೆ ಎಲ್ಲ ನಾವು ಕ್ಲೀನ್ ಮಾಡ್ತೀವಿ. ಫುಲ್ಲು ನೀರು ಬಂದುಬಿಡ್ತು. 9:30 ಫುಲ್ ನೀರು ಬಂತು. ಈಚೆ ಕಡೆ ಬಂದಿದ್ದಷ್ಟೇ, ಇನ್ನೇನು ಒಂದು ತಗೊಂಡು ಬಂದಿಲ್ಲ. ಎಲ್ಲ ನನ್ನ ಮಗನ ಸರ್ಟಿಫಿಕೇಟು ಎಲ್ಲ ಹೋಯ್ತು, ಒಂದು ಉಳಿದಿಲ್ಲ. ಓದಿರೋದೆಲ್ಲ ಇಲ್ಲಿ ಆಕ್ಸ್ಫೋರ್ಡ್ ಕಾಲೇಜಲ್ಲಿ ಓದಿದ್ದು, ಒಂದು ಉಳಿದಿಲ್ಲ. ಸರ್ಟಿಫಿಕೇಟು ಎಲ್ಲ, ಬುಕ್ಸು ಎಲ್ಲ ಒಂದು ಇಲ್ಲ. ಅಲ್ಲಿ ನೋಡಿ ಪರಿಸ್ಥಿತಿ ಹೆಂಗೈತೆ. ಏನು ಮಾಡೋದು, ನೀವೇ ಏನಾನ ಹೆಲ್ಪ್ ಮಾಡಬೇಕು ಅಷ್ಟೇ, ಇನ್ನೇನು ಮಾಡೋದು. ನೀವೇ ಏನಾನ ಹೇಳಿ ಏನಾನ ಹೆಲ್ಪ್ ಮಾಡಬೇಕು ನಮ್ಮಂಥವ್ರಿಗೆ. ಇನ್ನೇರು ಯಾರು ಮಾಡಲ್ಲ. ಯಾರ ಕಡೆ ಅಂತನೂ ಗೊತ್ತಿಲ್ಲ, ತಂದು ಕೊಡ್ತಾವ್ರೆ, ಇಸ್ಕೊತಾ ಇದ್ದೀವಿ ಅಷ್ಟೇ. ಯಾವಾಗ 7 ವರ್ಷದಿಂದ ಯಾವಾಗೂ ಆಗಿಲ್ಲ ಈ ಥರ. ಇದೇ ಫಸ್ಟ್ ಟೈಮು. ಊಟ ಇಲ್ಲ, ಟೈಮ್ಗೆ ಊಟ ಇಲ್ಲ, ಕುಡಿಯೋಕ್ಕೆ ನೀರು ಇಲ್ಲ. ಅದರಲ್ಲಿ ಎಲ್ಲೊಂದು ಬಿಲ್ಡಿಂಗನ್ನು ಹಿಡ್ಕೊಂಡು ಬಿಲ್ಡಿಂಗಲ್ಲೂ ನೀರಿಲ್ಲ ಕುಡಿಯೋಕ್ಕೆ. ಊಟ ಹೇಗಂದ್ರೆ 2 ದಿವಸ ಆಯ್ತು ಮೇಡಮ್, ತಂದು ಕೊಡ್ತವ್ರೆ. ತಂದು ಕೊಟ್ಟಾಗ ಇಸ್ಕೊಳ್ಳೋದು ತಿಂತಾ ಇದ್ದೀವಿ. ನಮಗೂ 4 ಜನ ಮಕ್ಕಳು, ನಾವು ಟೋಟ್ಲ್ 6 ಜನ ಇರೋದು. ಯಾರು ಹಿಂಗೆ ಇದೆ ಮೇಡಮ್. ಎಲ್ಲ ಪ್ರತಿ ವರ್ಷ ಅಲ್ಲ ಮೇಡಮ್, ಇದೇ ಫಸ್ಟ್ ಸತಿ ಆಗಿರೋದು ಜಾಸ್ತಿ ಅಂದರೆ. ಎಲ್ಲ ಕುಡಿಯೋ ನೀರು ತೆಗ್ಕೋಬೇಕಂದ್ರೂ ಹೊರಗಡೆ ಹೋಗೋಕ್ಕಿಲ್ಲ. ನನ್ನನೇ ಖಾಲಿ ಆಗಿರೋದು ನೀರು. ಅವಾಗ ನೀರು ಕುಡಿಯೋಕೆ ನೀರಿಲ್ಲ ಮೇಡಮ್. ಮಕ್ಕಳಂದ್ರೆ ಇಲ್ಲಿಗಿಲ್ಲ, ಅಣ್ಣವ್ರು ಅವ್ರಂತ ತಂದು ಊಟ ತಂದು ಕೊಟ್ರೆ ತಿನ್ನಿಸ್ತಾರೆ ಅಷ್ಟೇ. ಯಾವ್ದು ಕೆಲಸಕ್ಕೆಲ್ಲ ಎಲ್ಲಿ ಹೋಗೋಕ್ಕಾಗುತ್ತೆ ಮೇಡಮ್, ಈ ಮಳೆಯಲ್ಲಿ ಎಲ್ಲ ಹೋಗೋಕ್ಕಾಗುತ್ತೇಳಿ. ಎಲ್ಲ ನೀರು, ಆ ಕಡೆ ನೀರು ಈ ಕಡೆ ನೀರು, ಸೆಂಟ್ರಲ್ ನಾವು. ಕಾಲುವೆ ಇದೆ ಮೇಡಮ್. ಹಾಂ, ಆಚೆಯಿಂದ ಈ ಕಡೆಯಿಂದ ಇದು ಬಂದಿರೋ ನೀರೆಲ್ಲ ಹೊರಗಡೆ ಹೋಗಿಲ್ಲ ಮೇಡಮ್. 3 ದಿವಸದಿಂದ ನೀರಿಲ್ಲ, ಕರೆಂಟು ಇಲ್ಲ. ಹಾಂ, ನೆನ್ನೆಯಿಂದ ಕೊಟ್ಟವ್ರು ಕರೆಂಟು. ಈ ಥರದ್ದು ಜೀವನ ಮಾಡೋಕ್ಕಾಗಲ್ಲ ಮೇಡಮ್. ಏನು ಮಾಡೋಕ್ಕಾಗುತ್ತೇಳಿ. ಯಾರು ಬರ್ತಾರೆ ಮೇಡಮ್, ಯಾರು ಮಾಡ್ತಾರೆ. ಹಾಂ, ಬರ್ತಾ ಇದ್ದಾರೆ ಮೇಡಮ್. ಹಾಂ, ಅದೇ ಅವ್ರಿಗೆ ಊಟ ಎಲ್ಲ ತಂದು ಕೊಡ್ತಾರೆ ಮೇಡಮ್. ಸೆಕ್ಯುಲರ್ ಟಿವಿ, ಇದು ಜಾತ್ಯತೀತತೆಯ ಪ್ರತಿಬಿಂಬ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.